ಹಾಯ್ ಆಲ್, ವೆಲ್ಕಮ್ ಬ್ಯಾಕ್. ವೆಲ್ಕಮ್ ಟು ಸುಜಿಸ್ ಲೈಫ್ ಸ್ಟೈಲ್. ಮೊದಲನೇದಾಗಿ ನಿಮ್ಮೆಲ್ಲರನ್ನು ನಾನು ಸಾರಿ ಕೇಳ್ತಾ ಇದ್ದೀನಿ. ಇರ್ರೆಗ್ಯುಲರ್ ಆಗಿ ವ್ಲಾಗ್ಸ್ ಹಾಕ್ತಿರೋದ್ರಿಂದ. ಪ್ರತಿದಿನ ವ್ಲಾಗ್ ಬರುತ್ತೆ ಅಂತ ಹೇಳಿದೆ, ಆದರೆ ಇತ್ತೀಚೆಗೆ ಒಂದಿನ ಬಿಟ್ಟು ಒಂದಿನ ಹಾಕ್ತಾಯಿದ್ದೆ. 2 ದಿನ ಬಿಟ್ಟು ನಂತರ ವ್ಲಾಗ್ ಬರ್ತಾಯಿದೆ. ಸೊ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಬಟ್ ನನಗೆ ಪೋಸ್ಟ್ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಕಾರಣ ನನ್ನ ಹೆಲ್ತ್. ಸೊ ಪ್ಲೀಸ್ ನೀವೆಲ್ಲರೂ ಎಕ್ಸ್ಕ್ಯೂಸ್ ಮಾಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಪ್ರೊಡಕ್ಟಿವ್ ಡೇನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪ್ರೊಡಕ್ಟಿವ್ ಮಾತ್ರ ಅಲ್ಲ, ಕೆಲವು ಎಕ್ಸ್ಪೆರಿಮೆಂಟ್ಸ್ ಕೂಡ ಇದೆ. ಸಾಕಷ್ಟು ಹೊಸ ರೆಸಿಪೀಸ್ನ ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಮೊದಲನೇದಾಗಿ ಇವತ್ತು ಫ್ರಿಡ್ಜ್ ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ತುಂಬ ದಿನದ ನಂತರ ಫ್ರಿಡ್ಜ್ ಸ್ವಲ್ಪ ಒಂದ್ಸತಿ ಇದರಲ್ಲಿ ಯಾವುದು ಬೇಡವಾದ ವಸ್ತುಗಳಿದೆ ಅದನ್ನೆಲ್ಲ ಹೊರಗೆ ತೆಗಿಬೇಕು. ಹಾಗೆ ಡೇಟ್ ಬಾರ್ ಆಗಿರೋವಂಥ ಕೆಲವು ವಸ್ತುಗಳೇನಾದರೂ ಇದ್ದರೆ ಅದನ್ನೆಲ್ಲ ಚೆಕ್ ಮಾಡಿ ಮೊದಲು ಫ್ರಿಡ್ಜನ್ನು ಡೀಪ್ ಕ್ಲೀನ್ ಮಾಡ್ಕೊಂಬೇಡ. ಡೋರ್ ಸೈಡಲ್ಲಿ 3 ರ್ಯಾಕ್ ಇದೆ. ಈ ರ್ಯಾಕಲ್ಲಿ ಇರೋವಂಥ ಪ್ರತಿಯೊಂದು ಬಾಟಲ್ನು ತಿಂಗಳಿಗೆ ಒಂದ್ಸತಿ ನಾನು ರೀಚೆಕ್ ಮಾಡ್ತಿರ್ತೀನಿ. ಅಂದರೆ ಇದು ಯಾವುದು ತುಂಬ ಹಳೇದಾಗಿದೆ, ಇದು ನಮಗೆ ಬೇಕಾ ಬೇಡವಾ ಅಂತಂದರೆ ಒಂದ್ಸತಿ ರೀಚೆಕ್ ಮಾಡಿ ರೀಆರ್ಗನೈಸ್ ಮಾಡಿ ಇಡ್ತೀನಿ. ಹಾಗೆ ಇದರಲ್ಲಿ ಕಷಾಯದ ಪೌಡರ್, ಜಾಮ್ ಬಾಟಲ್, ಹಾಗೆ ಸಾಸ್ ಬಾಟಲ್ಸ್ ಇದೆ, ಹಾಗೆ ಮೇನೇಸ್ ಇದೆ. ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ವಸ್ತುಗಳು ಕೆಲವು ಇದರಲ್ಲಿ ನಾನು ಇಟ್ಕೊಂಡಿದ್ದೀನಿ, ಚೆರ್ರೀಸ್ ಇದನ್ನೆಲ್ಲ ಒಂದ್ಸತಿ ರೀಚೆಕ್ ಮಾಡ್ಕೊಳ್ಳೋಣ. ಯಾವುದಾದ್ರೂ ಬೇಡವಾಗಿರುವಂಥ ವಸ್ತುಗಳಿದ್ದರೆ ಅದನ್ನು ಹೊರಗೆ ತೆಗೆಯೋಣ. ಇದರೆಲ್ಲ ಒಂದ್ಸತಿ ರೀಚೆಕ್ ಮಾಡಿದಾಗಿದೆ. ಡೇಟ್ ಕೂಡ ಚೆಕ್ ಮಾಡಿದ್ದೀನಿ. ಎಲ್ಲದೂ ನಮಗೆ ಉಪಯೋಗಕ್ಕೆ ಬರುವಂಥ ವಸ್ತುಗಳನ್ನು, ತುಂಬ ರೇರಾಗಿ ಬಳಸುವಂಥ ವಸ್ತುಗಳನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಇರುವಂಥ ಸ್ಟೆಪ್ಪಲ್ಲಿ ಸ್ವಲ್ಪ ಬಾಟಲ್ಸ್ ಯಾವುದಾದ್ರು ಬೇಡವಾಗಿತ್ತು ಅದನ್ನೆಲ್ಲ ಹೊರಗೆ ತೆಗೆದಿದ್ದೀನಿ. ಹಾಗೆ ಇದರಲ್ಲಿ ಕಿಚನ್ ಟವಲ್ ಹಾಕಿದ್ದೀನಿ. 3 ರ್ಯಾಕಲ್ಲೂ ಕಿಚನ್ ಟವಲ್ ಹಾಕಿರೋ ಕಾರಣ ಏನಂದರೆ, ನಾವು ಉಪ್ಪಿನಕಾಯಿ ಇಡಲಿ ಅಥವಾ ಯಾವುದೇ ಸಾಸ್ ಇಟ್ಟರು ಚೆಲ್ಲಿದ್ರೆ ಅದರ ಮೇಲೆ ಚೆಲ್ಲುತ್ತೆ, ನಾವು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಯಾವುದಾದ್ರು ಒಂದು ಕ್ಲಾತನ್ನು ಕೂಡ ನೀವು ಕಟ್ ಮಾಡಿ ಹಾಕ್ಕೊಂಡ್ರೆ ಯಾವುದೇ ಆರ್ಗನೈಸ್ ಮಾಡೋವಂಥ ಟೈಮಲ್ಲಿ ನಮಗೆ ಪೂರ್ತಿ ಸೆಟ್ಟನ್ನು ತೆಗೆದು ಹೊರಗಡೆ ತೆಗೆದು ವಾಶ್ ಮಾಡೋವಂಥ ಅವಶ್ಯಕತೆ ಇರಲ್ಲ. ಮತ್ತು ನಾವು ಅದನ್ನು ಚೇಂಜ್ ಮಾಡಿಬಿಟ್ಟು ನಂತರ ಬಾಟಲ್ಸ್ನ ಹಾಗೆಯೇ ಜೋಡಿಸಿ ಇಟ್ಕೋಬೋದು. ನೋಡಿ, ನಾನು ಇದು ಹಾಕಿ ಸುಮಾರು ದಿನ ಆಗಿದೆ ಮತ್ತು ಆ ಕ್ಲಾತ್ ಕೂಡ ನೀಟಾಗಿದೆ. ಹಾಗೆ ಥರ್ಡ್ ಸ್ಟೆಪ್ಪಲ್ಲಿರುವಂಥ ಬಾಟಲ್ಸಲ್ಲಿ ಕೂಡ ತುಂಬ ರೇರಾಗಿ ಬಳಸುವಂಥ ವಸ್ತುಗಳು. ಇದರಲ್ಲಿ ಸೀಗಡಿ ಇದೆ, ಹಾಗೆ ಮಸ್ಟರ್ಡ್ ಸಾಸ್, ಇದು ಹುಣಸೆ ಹಣ್ಣಿನ ಪೇಸ್ಟ್. ಸೊ ಮನೆಯಲ್ಲೇ ಮಾಡಿ ಇಟ್ಕೊಂಡು ನಾನು ಈ ಥರ ಉಪಯೋಗಿಸ್ತಿರ್ತೀನಿ. ಇದು ಉಪ್ಪಿನಕಾಯಿ, ಮನೆಯವ್ರಿಗೆ ತುಂಬ ಇಷ್ಟ ಆಗುವಂಥ ಹಾಗಲಕಾಯಿ ಉಪ್ಪಿನಕಾಯಿ. ಇದನ್ನು ಒಂದ್ಸತಿ ಒಳಗಡೆ ಎಲ್ಲ ಚೆನ್ನಾಗಿದೆಯಾ ಇಲ್ವ ಅಂತ ಚೆಕ್ ಮಾಡ್ಕೊಳ್ಳೋಣ. ಹಾಗೆ ಇದು ಹೋಮ್ ಮೇಡ್ ಟೊಮೆಟೊ ತೊಕ್ಕು. ನಾನು ಇದನ್ನು ಮಾಡಿ ಆಗಲೇ ಸುಮಾರು 1 ವರ್ಷ ಆಯಿತು. 1 ವರ್ಷದಿಂದ ನಾವು ಬಳಸ್ತಾ ಇದ್ದೀವಿ. ಚಪಾತಿಗೆ, ಬಿಸಿ ಅನ್ನಕ್ಕೆ ಇದು ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ತುಂಬ ಕಡಿಮೆ ಬೆಲೆ ಇದ್ದಾಗ ಈ ಥರ ತೊಕ್ಕು ಮಾಡಿ ಇಟ್ಕೊಂಡ್ರೆ 1 ವರ್ಷದವರೆಗೂ ನಾವು ಉಪಯೋಗಿಸ್ಕೋಬೋದು, ಉಪ್ಪಿನಕಾಯಿ ಥರನೇ. ಸೊ ಇದರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಹಾಗೆ ಇದು ಹೋಮ್ ಮೇಡ್ ಸ್ವೀಟ್ ಚಟ್ನಿ. ಇದು ಚಾಟ್ಸ್ಗೆಲ್ಲ ಬಳಸೋದಕ್ಕೋಸ್ಕರ ನಾನು ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸ್ವೀಟ್ ಚಟ್ನಿ ವಿಡಿಯೋ ಕೂಡ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಪ್ಲೀಸ್ ವಿಡಿಯೋ ಇಲ್ಲಿ ಸ್ಕಿಪ್ ಮಾಡಿದೆ ಪ್ರತಿಯೊಂದು ದಿನದ ವ್ಲಾಗನ್ನು ಪೂರ್ತಿಯಾಗಿ ನೋಡಿ. ಒಂದೊಂದು ಹೊಸ ರೆಸಿಪೀಸ್ ನಿಮಗೆ ಖಂಡಿತ ಸಿಗುತ್ತೆ. ಹಾಗೆ ಈ ಡಾರ್ಕ್ ಚಾಕ್ಲೇಟ್ನ ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಲಿಡ್ಡನ್ನು ಎಲ್ಲೋ ಹಾಕಿದ್ದಾರೆ. ಕೆಳಗಡೆ ರ್ಯಾಕಲ್ಲಿ ಏನೂ ಬೇರೆ ಬದಲಾವಣೆಗಳಿಲ್ಲ. ಇದು ರೋಸ್ ವಾಟರ್, ಹಾಗೆ ಇದು ನೈಲ್ ಪೇಂಟ್ ರಿಮೂವರ್. ಈ ರೀತಿ ಕ್ಲಾತ್ ಹಾಕಿ ಇಟ್ಕೊಂಡಿರೋದ್ರಿಂದ ನಮಗೆ ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಪೂರ್ತಿಯಾಗಿ ರಿಮೂವ್ ಮಾಡಿ ವಾಶ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಮೇಲ್ಗಡೆ ರ್ಯಾಕಲ್ಲಿರೋದನ್ನು ಮಾತ್ರ ಕೆಲವು ಬದಲಾವಣೆಗಳು ಮಾಡ್ತಾಯಿದ್ದೀನಿ. ಹಾಗೆ ಏರ್ ಟೈಟ್ ಕಂಟೈನರ್ಗಳು ನಮಗೆ ಅಮೆಝಾನಲ್ಲಿ ಕೂಡ ಸಿಗುತ್ತೆ. ಈ ಥರದ ಸಣ್ಣ ಬಾಕ್ಸ್ಗಳನ್ನು ನಾವು ಇಟ್ಕೊಂಡಿದ್ರೆ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಈ ಥರದ ಸಣ್ಣ ವಸ್ತುಗಳನ್ನು ನಾವು ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋಕ್ಕೆ, ಫ್ರಿಡ್ಜಲ್ಲಿ ಆರ್ಗನೈಸ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇದು ನಾನು 1 ಸೆಟ್ ತರಿಸಿದ್ದೆ. 1 ಸೆಟ್ಟಲ್ಲಿ ಅಂದರೆ ಸುಮಾರು 6 ಬಾಕ್ಸ್ಗಳು ಬರುತ್ತೆ. ಸೊ ಇದು ಪ್ಲಾಸ್ಟಿಕ್ ಆಗಿರೋ ಕಾರಣ ನಾನು ನಿಮಗೆ ಸಜೆಸ್ಟ್ ಮಾಡಲ್ಲ. ಸೊ ಇದು ಹಸ್ಬೆಂಡ್ದು ಇನ್ಸುಲಿನ್. ಈ ರ್ಯಾಕಲ್ಲಿ ಮನೇಲಿ ಮಾಡಿರೋಂಥ ಪುಳಿಯೋಗರೆ ಪೌಡರ್, ಮಸ್ಟರ್ಡ್ ಪೇಸ್ಟ್, ಕಂಡೆನ್ಸ್ ಮಿಲ್ಕ್, ಹಾಗೆ ಡಾರ್ಕ್ ಚಾಕ್ಲೇಟ್ ನಾನು ಮತ್ತೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿದೆ. ಹಾಗೆ ಹಸ್ಬೆಂಡ್ದು ಇನ್ಸುಲಿನ್. ಡೋರ್ ಸೈಡ್ದು ಕ್ಲೀನಿಂಗ್ ಎಲ್ಲ ಆಯಿತು. ಹಾಗೆ ಫ್ರಿಡ್ಜ್ ಭಾಗ ನೋಡ್ಕೊಂಬರೋಣ. ಹಾಗೆ ಫ್ರೀಝರ್ ಕೂಡ ನಾನು ಆಗಾಗ ಚೆಕ್ ಮಾಡ್ತಾನೆ ಇರ್ತೀನಿ, ಏನಾದ್ರು ಕ್ಲೀನ್ ಮಾಡೋಂಥದ್ದಿದ್ರೆ. ಇದು ತುಂಬ ದಿನದ ನಂತರ ನಾನು ಫ್ರಿಡ್ಜನ್ನ ಕ್ಲೀನ್ ಮಾಡ್ತಿರೋದ್ರಿಂದ ಪೂರ್ತಿಯಾಗಿ ಗ್ಲಾಸನ್ನೆಲ್ಲ ತೆಗೆದು ವಾಶ್ ಮಾಡಿ ಮತ್ತು ಅದನ್ನೆಲ್ಲ ನೀಟಾಗಿ ಒರೆಸಿ ಆರ್ಗನೈಸ್ ಮಾಡ್ಕೊಳ್ಳೋಣ. ಫ್ರಿಡ್ಜ್ ಒಳಗಡೆ ಸ್ಮೆಲ್ ಬರೋದಕ್ಕೆ ಕಾರಣ ಏನಂತಂದರೆ, ತುಂಬ ದಿನ ನಾವು ಯಾವುದಾದ್ರು ವಸ್ತುಗಳು ಬಳಸದೆ ಹಾಗೆ ಇಟ್ಟರು ಕೂಡ ಸ್ಮೆಲ್ ಬರುತ್ತೆ. ಆ ಥರ ಏನಾದರೂ ನಿಮಗೆ ಪೂರ್ತಿಯಾಗಿ ತೆಗೆದು ವಾಶ್ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ ಅಥವಾ ನೀರಿಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ಒಂದು ಟಿಪ್ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ಫ್ರಿಡ್ಜನ್ನು ಎಲೆಕ್ಟ್ರಿಕ್ ಪವರ್ನ ಆಫ್ ಮಾಡಿ ಅದರೊಳಗಡೆ ಇರೋವಂಥ ಪ್ರತಿಯೊಂದು ವಸ್ತುಗಳನ್ನು ಖಾಲಿ ಮಾಡಿ ಈ ಗ್ಲಾಸ್ಗಳ ಮೇಲೆಲ್ಲ ಅಡುಗೆ ಸೋಡಾ ಸಿಂಪಡಿಸಿ ಬಿಟ್ಬಿಡಿ. ಅರ್ಧ ಗಂಟೆ ಫ್ರಿಡ್ಜನ್ನು ಕ್ಲೋಸ್ ಮಾಡಿ ಬಿಟ್ಬಿಡಬೇಕು. ಖಾಲಿ ಫ್ರಿಡ್ಜಲ್ಲಿ ಪೂರ್ತಿಯಾಗಿ ಎಲ್ಲ ಕಡೆ ಸೋಡಾ ಹಾಕಿದಾಗ ಅದರೊಳಗಡೆ ಇರೋವಂಥ ಬ್ಯಾಡ್ ಸ್ಮೆಲ್ ಕೂಡ ಹೋಗುತ್ತೆ. ಹಾಗೆ ಈ ಗ್ಲಾಸನ್ನು ನಾವು ಒಂದು ಒದ್ದೆ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ಬೋದು. ತುಂಬ ದಿನದ ನಂತರ ನಾನು ಕ್ಲೀನ್ ಮಾಡ್ತಿರೋದ್ರಿಂದ ಸ್ವಲ್ಪ ಇದನ್ನೆಲ್ಲ ಪೂರ್ತಿಯಾಗಿ ರಿಮೂವ್ ಮಾಡಿ ನಾನು ವಾಶ್ ಮಾಡಿ ನಂತರ ಜೋಡಿಸ್ತಾ ಇದ್ದೀನಿ. ಗ್ಲಾಸ್ನ 2 ಕಡೆಗೂ ಈ ರೀತಿ ರಬ್ಬರ್ಸ್ ಹಾಕಿರ್ತಾರೆ. ಇದನ್ನು ಕೂಡ ನಾವು ತೆಗೆದು ಕ್ಲೀನ್ ಮಾಡಿ ನಂತರ ಆರ್ಗನೈಸ್ ಮಾಡ್ಕೋಬೇಕು.
ಕೆಲವು ಸತಿ ಇದ್ರ ಒಳಗಡೆ ಕೂಡ ಎಷ್ಟೋ ಜಿಡ್ಡೆಲ್ಲ ಕಲೆಕ್ಟ್ ಆಗಿರುತ್ತೆ. ಪೂರ್ತಿಯಾಗಿ ವಾಶ್ ಮಾಡಿ ಡ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಇದು ಪೂರ್ತಿಯಾಗಿ ಒಣಗೋವರೆಗೂ ಬಿಟ್ಬಿಡೋಣ. ಅಷ್ಟರಲ್ಲಿ ನಾವು ಫ್ರಿಡ್ಜ್ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಈ ಕ್ಲೀನರ್ ನಮಗೆ ಮ್ಯಾಜಿಕ್ ಥರನೇ ಕೆಲಸ ಮಾಡುತ್ತೆ. ತುಂಬ ಚೆನ್ನಾಗಿ ಫ್ರಿಡ್ಜನ್ನು ಹೊಸ ಫ್ರಿಡ್ಜ್ ಥರ ಮಾಡೋ ಹಾಗೆ ಕೆಲಸ ಮಾಡುತ್ತೆ. ಸೊ ಇಲ್ಲಿ 1 ಸ್ಪೂನಷ್ಟು ಲಿಕ್ವಿಡ್ ಸೋಪ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣೀರು, ಆನಂತರ ವಿನೆಗರ್. ಇದು ಸಿಂಥೆಟಿಕ್ ವಿನೆಗರ್. ಇದನ್ನು ಕುಕ್ಕಿಂಗಿಗೂ ಬಳಸ್ಕೋಬೋದು, ಕ್ಲೀನಿಂಗಿಗೂ ಬಳಸ್ಕೋಬೋದು. ಸುಮಾರು ಅರ್ಧ ಕಪ್ಪಷ್ಟು ವಿನೆಗರ್ ಹಾಕಿ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡ್ತಾ ನಾವು ಒರೆಸ್ಕೋಬೋದು, ಅಥವಾ ಯಾವುದಾದ್ರು ಒಂದು ಕಾಟನ್ ಕ್ಲಾತಿಂದ ಅಥವಾ ಮೈಕ್ರೋಫೈಬರ್ ಕ್ಲಾತನ್ನು ಉಪಯೋಗಿಸ್ಕೊಂಡ್ರೆ ಕ್ಲೀನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಫ್ರಿಡ್ಜ್ ಡೀಪ್ ಕ್ಲೀನ್ ಮಾಡುವಂಥ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಒಳಗಡೆ ಬ್ರಷು ಹಾಗೆ ಹಾರ್ಡ್ ಸೋಪ್, ಹಾರ್ಡ್ ಕೆಮಿಕಲನ್ನು ಉಪಯೋಗಿಸಿ ಫ್ರಿಡ್ಜನ್ನು ಉಜ್ಜಿ ಕ್ಲೀನ್ ಮಾಡೋದ್ರಿಂದ ಬೇಗನೆ ಫ್ರಿಡ್ಜ್ ಹಾಳಾಗುತ್ತೆ. ಈ ರೀತಿ ಸಾಫ್ಟಾಗಿರುವಂಥ ಕ್ಲಾತನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ಮ್ಯಾಜಿಕಲ್ ಲಿಕ್ವಿಡ್ ನಾನು ಇವಾಗ ತೋರಿಸ್ದೆ ಅದರಿಂದ ನಾವು ನೀಟಾಗಿ ವೈಪ್ ಮಾಡ್ಕೋಬೋದು. ಇದರೊಳಗಡೆ ಬ್ಯಾಡ್ ಸ್ಮೆಲ್ ಇದ್ದರೂ ಕೂಡ ಹೋಗುತ್ತೆ. ಹಾಗೆ ಸುಮಾರು ದಿನ ನಾವು ಫ್ರಿಡ್ಜ್ ಒಳಗಡೆ ಕೆಲವು ವಸ್ತುಗಳನ್ನ ಇಟ್ಟು ಬಿಟ್ಟಾಗ ಆ ಸ್ಮೆಲ್ ಇರೋದು ಖಂಡಿತ. ಸೊ ಅರ್ಧ ನಿಂಬೆ ಹೋಳನ್ನು ಕಟ್ ಮಾಡಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಫ್ರಿಡ್ಜಲ್ಲಿ ಇಟ್ಟರೂ ಕೂಡ ಆ ಬ್ಯಾಡ್ ಸ್ಮೆಲ್ ಹೊಟ್ಟೋಗುತ್ತೆ. ಇದೊಂದು ಟಿಪ್ಪನ್ನು ನೀವು ಫಾಲೋ ಮಾಡಿ ನೋಡಿ. ಸಾಧ್ಯ ಆದಷ್ಟು ಈ ಥರದ ಮೈಕ್ರೋಫೈಬರ್ ಕ್ಲಾತನ್ನು ಕ್ಲೀನ್ ಮಾಡಲಿಕ್ಕೆ ಉಪಯೋಗಿಸ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಎಲ್ಲೂ ಕೂಡ ನಿಮಗೆ ಜಿಡ್ಡು ಉಳಿಯಲ್ಲ. ಹಾಗೆ ಡೋರಿಂದ ಹಿಡಿದು ಪ್ರತಿಯೊಂದನ್ನು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಡೋರ್ ಸೈಡಲ್ಲಿ ಇರುವಂಥ ಹ್ಯಾಂಡಲ್ ಹತ್ರ ಕೂಡ ಪ್ರತಿದಿನ ನಾವು ಫ್ರಿಡ್ಜು ಸುಮಾರು ಸರ್ತಿ ತೆಗೆದು ನೋಡ್ತಾನೆ ಇರ್ತೀವಿ. ಸೊ ಕೈಯಲ್ಲಿರುವಂಥ ಕೆಲವು ಮಸಾಲ ಪದಾರ್ಥಗಳಿರ್ಬೋದು, ಜಿಡ್ಡಿರ್ಬೋದು, ಇದೆಲ್ಲ ಕೂಡ ಡೋರ್ ಸೈಡಲ್ಲಿ ಅಂಟ್ಕೊಂಡಿರುತ್ತೆ. ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ. ಡೋರ್ ಸೈಡಲ್ಲಿ ಕೊಟ್ಟಿರೋಂಥ ಈ ರಬ್ಬರ್ ಒಳಗಡೆ ಕೂಡ ಫಂಗಸ್ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಇದೂ ಕೂಡ ನಮ್ಮ ಫ್ರಿಡ್ಜ್ ಒಳಗಡೆ ಸ್ಮೆಲ್ ಬರೋದಕ್ಕೆ ಮುಖ್ಯ ಕಾರಣ. ಇದ್ರ ಒಳಗಡೆ ಕೂಡ ಮೈಕ್ರೋಫೈಬರ್ ಕ್ಲಾತಿಂದನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಆಗಾಗ ಇದನ್ನು ಚೆಕ್ ಮಾಡ್ತಿರಬೇಕು. ಇದ್ರ ಒಳಗಡೆ ಫಂಗಸ್ ಬೆಳೆದ್ರೆ ಇದನ್ನು ಮತ್ತೆ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ. ವಾರಕ್ಕೊಂದು ಸತಿ ಇದನ್ನು ನಾವು ಕ್ಲೀನ್ ಮಾಡ್ತಾಯಿದ್ರೆ ಯಾವುದೇ ಕಾರಣಕ್ಕೂ ಸ್ಮೆಲ್ ಬರಲ್ಲ. ಕ್ಲೀನಿಂಗ್ ಎಲ್ಲ ಆದಮೇಲೆ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಈ ಥರದ ಸಣ್ಣ ಸಣ್ಣ ಬಾಟಲ್ಗಳಲ್ಲಿ ನಾನು ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ, ಚಾಕೋ ಚಿಪ್ ಹಾಗೆ ಕಸೂರಿ ಮೇಥಿ ಈ ಥರದನ್ನೆಲ್ಲ ಒಂದು ಬ್ಯಾಸ್ಕೆಟಲ್ಲಿ ಹಾಕಿ ಮೇಲ್ಗಡೆ ರ್ಯಾಕಲ್ಲಿ ಇಡ್ತಾಯಿದ್ದೀನಿ. ಸಾಧ್ಯ ಆದಷ್ಟು ಮೇಲ್ಗಡೆ ರ್ಯಾಕಲ್ಲಿ ಹಾಲು, ಮೊಸರು, ಲೆಫ್ಟ್ ಓವರ್ ಫುಡ್ಡನ್ನು ಇಟ್ಕೊಳ್ಳೋದಕ್ಕೆ ಉಪಯೋಗಿಸ್ಕೋಬೇಕು. ಸೊ ಇದು ಎಸೆನ್ಸ್, ಕೇಕ್ಗೆ ಹಾಕುವಂಥ ಎಸೆನ್ಸ್, ಬಿರಿಯಾನಿ ಎಸೆನ್ಸ್ ಹಾಗೆ ಫುಡ್ ಕಲರ್ಸ್ ಇಂಥದನ್ನೆಲ್ಲ ಈ ಥರ ಬ್ಯಾಸ್ಕೆಟಲ್ಲಿ ಹಾಕಿಟ್ಟಿದ್ದೀನಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಹುಣಸೆ ಹಣ್ಣು ಹಾಗೆ ಇದು ಚೈನೀಸ್ ರೆಸಿಪೀಸ್ಗೆ ಯೂಸ್ ಮಾಡುವಂಥ ಸಾಸ್ಗಳು, ಓಪನ್ ಆಗಿರೋಂಥ ಸಾಸ್ಗಳನ್ನು ಈ ರೀತಿ ನಾವು ಒಂದು ಬ್ಯಾಸ್ಕೆಟಲ್ಲಿ ಆರ್ಗನೈಸ್ ಮಾಡಿಟ್ಟಾಗ ಯಾವುದೇ ರೆಸಿಪಿ ಮಾಡಬೇಕಾದ್ರೂ ನಮಗೆ ಇಮಿಡಿಯೇಟಾಗಿ ಒಂದೇ ಬ್ಯಾಸ್ಕೆಟಲ್ಲಿ ಎಲ್ಲನೂ ಸಿಗುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೆಣ್ಣೆ ಹಾಗೆ ಚಾಕ್ಲೇಟ್ನ ಕೂಡ ಇಲ್ಲಿಗೆ ಶಿಫ್ಟ್ ಮಾಡಿದೆ. ಇದು ಪಾಲಕ್ ಸೊಪ್ಪು, ಕೊತ್ತಂಬರಿ, ಪುದೀನ ಹಾಗೆ ಈ ಥರದ ಸೊಪ್ಪುಗಳನ್ನು ನಾವು ಸ್ಟೋರ್ ಮಾಡೋಂಥ ಟೈಮಲ್ಲಿ ಮೊದಲು ಇದನ್ನೆಲ್ಲ ಕ್ಲೀನಾಗಿ ಬಿಡಿಸಿ ನಂತರ ಈ ಥರ ಪೇಪರನ್ನು ಉಪಯೋಗಿಸ್ಕೊಂಡು ನಂತರ ನಾವು ಸ್ಟೋರ್ ಮಾಡೋದ್ರಿಂದ ಇದರೊಳಗಡೆ ಇರೋಂಥ ಎಕ್ಸ್ಟ್ರಾ ಮಾಯಿಶ್ಚರ್ನ ಹೀರ್ಕೊಳ್ಳುತ್ತೆ. ಸೊಪ್ಪು ಕೊಳ್ತೋಗದೆ ಇರೋ ಹಾಗೆ ತುಂಬ ದಿನ ಉಪಯೋಗಿಸೋದಕ್ಕೂ ಹೆಲ್ಪ್ ಆಗುತ್ತೆ. ತರಕಾರಿ ಬಾಕ್ಸನ್ನು ನಾವು ಸಾಧ್ಯ ಆದಷ್ಟು ವಾರದಲ್ಲಿ ಒಂದು ಸರ್ತಿ ಕ್ಲೀನ್ ಮಾಡ್ತಾ ಇರಬೇಕು. ಇದ್ರ ಒಳಗಡೆ ಇರೋಂಥ ತರಕಾರಿಗಳು ನಮಗೆ ಒಂದು ವಾರಕ್ಕೆ ಸಾಧ್ಯ ಆದಷ್ಟು ನಾನು ಇದನ್ನು ಬದಲಾವಣೆಗಳು ಮಾಡ್ತಾನೆ ಇರ್ತೀನಿ. ಹಾಗೆ ಇದನ್ನು ಆರ್ಗನೈಸ್ ಮಾಡಲಿಕ್ಕೆ ಈ ಥರದ ಸಣ್ಣ ಸಣ್ಣ ಬಾಕ್ಸ್ಗಳನ್ನು ಉಪಯೋಗಿಸ್ಕೊಂಡಿದ್ದೀನಿ. ಸೊ ಕೆಲವು ಒಂದು 3-4 ದಿನಕ್ಕೆ ಆಗುವಷ್ಟು ತರಕಾರಿಗಳನ್ನು ನಾನು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಥರ ಸೀಲ್ಡ್ ಕವರ್ಸಲ್ಲಿ ನಾವು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಈ ಥರದನ್ನೆಲ್ಲ ಇಟ್ಕೋಬೋದು. ಸೊ ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಟೊಮೆಟೊ ಇದನ್ನು ಕೂಡ ನಾನು ಇಮಿಡಿಯೇಟಾಗಿ ಉಪಯೋಗಿಸೋದ್ರಿಂದ ಹೀಗೆ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಇದು ನಮ್ಮ ತರಕಾರಿ ಬಾಕ್ಸ್ನ ಆರ್ಗನೈಸೇಷನ್ ಆಯಿತು. ಕೆಲವು ಸಮಯದ ನಂತರ ಮತ್ತೆ ಇದರಲ್ಲಿ ರೀಆರ್ಗನೈಸ್ ಮಾಡಬೇಕಾಯಿತು. ಯಾಕಂದರೆ ಮತ್ತೆ ಹಸ್ಬೆಂಡ್ ಸ್ವಲ್ಪ ತರಕಾರಿಗಳನ್ನು ತಂದಿದ್ರು, ಕುಂಬಳಕಾಯಿಂದ ಹಿಡಿದು ಹಾಗೆ ಬೇಳೆಕಾಳುಗಳನ್ನು ಕೂಡ ಕೆಲವು ನಾನು ಈ ಒಂದು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ.
ಸಾಧ್ಯ ಆದಷ್ಟು ಫ್ರಿಡ್ಜಲ್ಲಿ ಲೆಫ್ಟ್ ಓವರ್ ಫುಡ್ ಇಡೋದಕ್ಕಿಂತಲೂ ತುಂಬ ರೇರಾಗಿ ಬಳಸುವಂಥ ವಸ್ತುಗಳು, ಹುಳು ಬೀಳಬಾರ್ದು ಅಂದರೆ ಅಂಥ ವಸ್ತುಗಳು ಅಥವಾ ಓಪನ್ ಆಗಿರುವಂಥ ಸಾಸ್ ಬಾಟಲ್ಸ್ ಇಂಥದನ್ನು ಫ್ರಿಡ್ಜಲ್ಲಿ ಇಡ್ತೀನಿ. ಫ್ರೀಝರಲ್ಲಿ ಸಾಧ್ಯ ಆದಷ್ಟು ಈ ಥರದ ಏನು ಮಸಾಲ ಪದಾರ್ಥಗಳಿಡ್ಬೋದು. ಹಾಗೆ ಫ್ರೋಝನ್ ಪೀಸ್ ಇಟ್ಟಿದ್ದೀನಿ. ಹಾಗೆ ಏನು ಹೇಳ್ತಾರೆ ಫ್ರೋಝನ್ ಫುಡ್ ಇಂಥದನ್ನೆಲ್ಲ ಈ ಫ್ರೀಝರಲ್ಲಿ ಇಟ್ಟಿದ್ದೀನಿ. ಇದಿಷ್ಟು ನನ್ನ ಫ್ರಿಡ್ಜ್ನ ಆರ್ಗನೈಸೇಷನ್. ಫ್ರಿಡ್ಜ್ ಬಗ್ಗೆ ಹೇಳಬೇಕು ಅಂತಂದರೆ ಇದು ಹೈಯರ್ ಕಂಪ್ನಿಯ 258 ಲೀಟರ್ನ 3 ಸ್ಟಾರ್ ಇನ್ವರ್ಟರ್ ಫ್ರಂಟ್ ಫ್ರೀ ಡಬಲ್ ಡೋರ್ ರೆಫ್ರಿಜರೇಟರ್. ಕೆಳಗಡೆ ಫ್ರಿಡ್ಜ್ ಇರುತ್ತೆ, ಮೇಲ್ಗಡೆ ಫ್ರೀಝರ್ ಇರುತ್ತೆ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಫ್ರೀಝರ್ನ ಫ್ರಿಡ್ಜಾಗಿ ಕೂಡ ಕನ್ವರ್ಟ್ ಮಾಡಿಕೊಂಡು ಉಪಯೋಗಿಸ್ಕೋಬೋದು. ಸೊ ಇದಾಯಿತು ಫ್ರಿಡ್ಜ್ನ ಡೀಪ್ ಕ್ಲೀನಿಂಗ್ ಆ್ಯಂಡ್ ಆರ್ಗನೈಸೇಷನ್. ಬನ್ನಿ ಇವತ್ತೊಂದು ಯಮ್ಮಿ ರೆಸಿಪಿ ನೋಡ್ಕೊಂಬರೋಣ. ಇದೊಂದು ಎಪಟೈಸರ್ ರೆಸಿಪಿ. ಸೊ ಊಟಕ್ಕೆ ಮುಂಚೆ ಏನಾದ್ರು ಸ್ಮಾಲ್ ಸ್ನ್ಯಾಕ್ಸ್ ಥರ ತಿನ್ನಬೇಕು ಅಥವಾ ಮನೆಗೆ ಏನಾದ್ರು ಗೆಸ್ಟ್ ಬಂದಾಗ ಮಾಡಿಕೊಡ್ಬೇಕು, ಒಂದು ಸ್ಟಾರ್ಟರ್ ಏನಾದ್ರು ಮಾಡಬೇಕು ಅಂದರೆ ಈ ರೀತಿ ನೀವು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದು ಪನ್ನೀರ್ ಟಿಕ್ಕಾ. ಸೊ ಪನ್ನೀರ್ ಟಿಕ್ಕಾ ಮಾಡೋದಕ್ಕೆ ಸುಮಾರು 100 ಗ್ರಾಮ್ ಅಷ್ಟು ಪನ್ನೀರನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಕ್ಯಾಪ್ಸಿಕಮ್, ಒಂದು ಈರುಳ್ಳಿ. ಮೊದಲು ಇದಕ್ಕೆ ಮ್ಯಾರಿನೇಷನ್ ಮಾಡ್ಕೊಂಡು ಒಂದು ಅಗಲವಾಗಿರುವಂಥ ಬೌಲಲ್ಲಿ 3 ಟೇಬಲ್ ಸ್ಪೂನಷ್ಟು ಮೊಸರು, ಅರ್ಧ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಖಾರಕ್ಕೋಸ್ಕರ 1 ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, 1/4 ಸ್ಪೂನಷ್ಟು ಅರಿಶಿನ, 1/4 ಸ್ಪೂನಷ್ಟು ಜೀರಿಗೆ ಪುಡಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ಸ್ವಲ್ಪ ಉಪ್ಪು, ಹಾಗೆ ಇದು ಚಾಟ್ ಮಸಾಲ. ಚಾಟ್ ಮಸಾಲ ಹಾಕೋದ್ರಿಂದನೇ ಈ ಪನ್ನೀರ್ ಟಿಕ್ಕಾಗೆ ಒಂದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. 1 ಟೀ ಸ್ಪೂನಷ್ಟು ಮಸ್ಟ್ ಆ್ಯಂಡ್ ಶುಡ್ ಚಾಟ್ ಮಸಾಲ ಹಾಕ್ಕೊಳ್ಳೇಬೇಕು. ಕಲರ್ಗೋಸ್ಕರ ಸ್ವಲ್ಪ ಫುಡ್ ಕಲರ್, ಆರೆಂಜ್ ಫುಡ್ ಕಲರ್, ಹಾಗೆ 3 ಟೀ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ತರಕಾರಿಗಳನ್ನೆಲ್ಲ ಮ್ಯಾರಿನೇಟ್ ಮಾಡಿ 1 ಗಂಟೆ ಫ್ರಿಡ್ಜಲ್ಲಿಟ್ಟು ಆನಂತರ ನಾವು ಪನ್ನೀರ್ ಟಿಕ್ಕಾ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಮಸಾಲ ಎಲ್ಲ ಹಿಡಿದಿರುವಂಥ ಈ ತರಕಾರಿಗಳು ಚೆನ್ನಾಗಿ ಬೇಯುತ್ತೆ. ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ನಾವು ಪನ್ನೀರ್ ಇಲ್ಲ ಅಂತಂದರೆ ಆಲೂಗಡ್ಡೆಯಿಂದನೂ ಮಾಡ್ಕೋಬೋದು, ಹಾಗೆ ಮಶ್ರೂಮಿಂದ ಮಾಡ್ಕೋಬೋದು. ನಾನ್ ವೆಜ್ ತಿನ್ನೋಂಥರಾದರೆ ಚಿಕನಿಂದ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರೋವಂಥ ಒಂದು ರೆಸಿಪಿ. ಹಾಗೆ ಯಾರಾದರೂ ಮನೆಗೆ ಬಂದಾಗ ಖಂಡಿತ ಇದನ್ನು ಮಾಡಿಕೊಡಿ, ಅವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸಂಜೆ ಮಕ್ಳಿಗೋಸ್ಕರ ನಾನು ಇದನ್ನು ಮಾಡೋಕ್ಕೋಸ್ಕರ ಮಧ್ಯಾಹ್ನನೇ ಮ್ಯಾರಿನೇಷನ್ ಮಾಡ್ತಾಯಿದ್ದೀನಿ. ಸುಮಾರು 100 ಗ್ರಾಮ್ ಅಷ್ಟು ಪನ್ನೀರನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದೇ ಸೈಜಲ್ಲೇ 1 ಕ್ಯಾಪ್ಸಿಕಮ್, 1 ಈರುಳ್ಳಿನೂ ಕೂಡ ಕಟ್ ಮಾಡಿ ಮಸಾಲೆ ಎಲ್ಲ ಹಚ್ಚಿ ಫ್ರಿಡ್ಜಲ್ಲಿ ಇಡ್ತಾಯಿದ್ದೀನಿ. ಸಾಯಂಕಾಲ ನಾವು ಇದನ್ನು ಕುಕ್ಕಿಂಗ್ ಮಾಡ್ಕೊಳ್ಳೋಣ. ಪನ್ನೀರ್ ಟಿಕ್ಕಾ ಮನೆಯಲ್ಲೇ ಮಾಡೋವಂಥ ವಿಧಾನ ಜೊತೆಗೆ ಒಂದು ಏನು ಹೇಳ್ತಾರೆ ತಂದೂರಿ ಫ್ಲೇವರ್ ಬರೋ ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ಹೋಟೆಲ್ ಥರನೇ ನಾವು ಪನ್ನೀರ್ ಟಿಕ್ಕಾನ ಸರ್ವ್ ಮಾಡಬೇಕು ಅಂತ ನಾವು ಐಡಿಯಾ ಇದೆ. ಈ ಥರ ಸ್ಕ್ಯೂವರ್ಸ್ನ ನೀವು ಉಪಯೋಗಿಸ್ಕೊಂಡ್ರೆ ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಪ್ಲೇಟಿಂಗ್ ಮಾಡಲಿಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಒಂದೇ ಸ್ಟಿಕ್ಕಲ್ಲಿ ಎಲ್ಲ ತರಕಾರಿಗಳನ್ನು ಇಟ್ಟು ನಂತರ ನಾವು ಬೇಯಿಸೋವಂಥ ಟೈಮಲ್ಲಿ ಟರ್ನ್ ಮಾಡಲಿಕ್ಕೂ ಈಸಿ ಆಗುತ್ತೆ. ಈ ಥರದ ಸ್ಕ್ಯೂವರ್ಸ್ ಇರ್ಬೋದು ಅಥವಾ ಬಾರ್ಬಿಕ್ಯೂ ಸ್ಟಿಕ್ ಅಥವಾ ಗ್ರಿಲ್ ಸ್ಟಿಕ್ಸ್ ಅಂತಲೇ ನಮಗೆ ಅಮೆಝಾನಲ್ಲಿ ಸಿಗುತ್ತೆ. ಸೊ ಇದರ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಪನ್ನೀರ್ ಟಿಕ್ಕಾ ಗ್ರಿಲ್ ಮಾಡ್ತಿರೋದ್ರಿಂದ ಗ್ರಿಲ್ ಪ್ಯಾನ್ಗೆ ಮೊದಲೇ ಎಣ್ಣೆ ಹಚ್ಚಿ ನಾನು ಇಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಗ್ರಿಲ್ ಪ್ಯಾನ್ ಇಲ್ಲ ಅಂದರೆ ಹೆಂಚ್ ಮೇಲೆ ಕೂಡ ನೀವು ಆರಾಮಾಗಿ ಮಾಡ್ಕೋಬೋದು. ಮೊದಲನೇದಾಗಿ ಸ್ಕ್ಯೂವರ್ಸ್ಗೆ ಒಂದಾದಮೇಲೆ ಒಂದು ತರಕಾರಿಗಳನ್ನೆಲ್ಲ ಚುಚ್ಕೊಳ್ಳೋಣ. ಮೊದಲು ಒಂದು ಪನ್ನೀರ್, ಹಾಗೆ ಒಂದು ಕ್ಯಾಪ್ಸಿಕಮ್, ಒಂದು ಈರುಳ್ಳಿ. ಇದನ್ನೇ ರಿಪೀಟ್ ಮಾಡ್ತಾ ಹೋಗಬೇಕು. 3 ಸರ್ತಿ ನಾವು ಇದನ್ನು ರಿಪೀಟ್ ಮಾಡ್ಕೊಳ್ಳೋಣ. ಸಾಧ್ಯ ಆದಷ್ಟು ಮಸಾಲ ಎಲ್ಲ ಚೆನ್ನಾಗಿ ಹಚ್ಚಿನೇ ಇದರೊಳಗಡೆಗೆ ಸ್ಕ್ಯೂವರ್ಸ್ಗೆ ಹಾಕಿ ಇಟ್ಕೊಳ್ಳೋಣ. 1 ಗಂಟೆ ಮಸಾಲ ಎಲ್ಲ ಹಚ್ಚಿ ಮ್ಯಾರಿನೇಟ್ ಮಾಡಿ ಇಟ್ಟಿರೋದ್ರಿಂದ ಇದೆಲ್ಲದಕ್ಕೂ ತುಂಬ ಚೆನ್ನಾಗಿ ಮಸಾಲ, ಉಪ್ಪು, ಖಾರ ಎಲ್ಲ ಹಿಡಿದಿದೆ. ಈಗ ಗ್ರಿಲ್ ಮಾಡೋದಕ್ಕೆ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಹೀಟಲ್ಲಿ ಇಟ್ಕೊಂಡೆ ಇದನ್ನು ಗ್ರಿಲ್ ಮಾಡ್ಕೋಬೇಕು. ಸೊ ಸಾಯಂಕಾಲ ಆಗಿರೋದ್ರಿಂದ ಮಕ್ಕಳಿಗೆ ಹಾಲು ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರುಚಿಯಾಗಿರುವಂಥ ಒಂದು ಸ್ನ್ಯಾಕ್ಸ್ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಅಷ್ಟೇ ಅಲ್ಲ, ಇದು ಸ್ಟಾರ್ಟರ್ ಥರ ಕೂಡ ತೊಗೋಬೋದು. ಇದು ಸ್ವಲ್ಪ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾದ ನಂತರ ನಾನು ಇದನ್ನು ಸ್ಟವ್ ಮೇಲೆ ಡೈರೆಕ್ಟಾಗಿ ಸುಡ್ತಾಯಿದ್ದೀನಿ. ಇದು ಒಂದು ತಂದೂರಿ ಫ್ಲೇವರ್ ಕೊಡುತ್ತೆ. ಯೂಶಲಿ ಹೋಟೆಲಲ್ಲಿ ತಂದೂರಿ ಅಂದರೆ ಕೆಂಡದಲ್ಲಿ ಸುಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ ಥರದ ಒಂದು ಟೇಸ್ಟ್ ಕೊಡಬೇಕು ಅಂದರೆ ನಾವು ಈ ರೀತಿ ಮಾಡ್ಕೋಬೋದು. ಸ್ಟವ್ ಮೇಲೆ ತುಪ್ಪ ಹಚ್ಚಿರುವಂಥ ಈ ಸ್ಟಿಕ್ಕನ್ನು ಹಿಡಿತಾ ಇದ್ದರೆ ಚೆನ್ನಾಗಿದೆ ಬೆಂಕಿ ಹತ್ಕೊಂಡು ಒಂದು ಸುಟ್ಟು ಸ್ಮೆಲ್ ಬರುತ್ತೆ. ಅದೇ ಒಂದು ತಂದೂರಿ ಫ್ಲೇವರ್ ಕೊಡುವಂಥದ್ದು. ಈ ರೀತಿ ಆದರೆ ಆಯಿತು. ಗ್ರಿಲ್ ಪ್ಯಾನ್ ಮೇಲೆ ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಒಂದು 2 ನಿಮಿಷ ನಾವು ಕೆಂಡದ ಮೇಲೆ ಇಟ್ಕೊಂಡ್ರೆ ಸಾಕು. ಸೊ ಪನ್ನೀರ್ ಟಿಕ್ಕಾ ರೆಡಿಯಾಗಿದೆ.
ಏಯ್ ಅಷ್ಟು ಪಾಟ್ ಬಿದ್ದೋಗುತ್ತೆ. ಪುಷ್ಪ ಎತ್ಕೊಂಡಾಗ ಅದು ಹಿಂಗೆ ಎದ್ಕೊಳತ್ತ ಹಿಂಗೆ ಎತ್ತಾಕ್ಬಿಡ್ತಾರೆ ಅಂತ. ಅವಳು ವೆಯ್ಟ್ ಇಲ್ವಲ್ಲ, ಹೇಗೋ ಎತ್ತು ಬಿಡ್ತಾನೆ. ನೀ ಎತ್ತು ನೋಡೋಣ ಅವನ್ನ. ತಲೆ ಆಮೇಲೆ ಹಿಂದೆ ಡಮ್ಮನ್ ಬಿಡುತ್ತ. ಮುಂದೆ ನೋಡೋಷ್ಟು ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸಾಯಂಕಾಲದ ಸ್ನ್ಯಾಕ್ಸ್ ನಂತರ ರಾತ್ರಿ ಊಟಕ್ಕೋಸ್ಕರ ನಾನು ಇದೊಂದು ಹೊಸ ಟ್ರಯಲ್ ಮಾಡ್ತಾ ಇದ್ದೀನಿ, ಒಂದು ಹೊಸ ಪ್ರಯತ್ನ. ಇದು ಗೋದ್ರೇಜ್ ಕಂಪ್ನಿಯ ಸೀಖ್ ಕಬಾಬ್. ಫಸ್ಟ್ ಟೈಮ್ ನಾನು ತೊಗೊಂಬಂದಿದ್ದೆ, ಒಂದು ಟ್ರಯಲ್ ಮಾಡೋಣ ಅಂತಲೇ. ಇದು ಹೇಗಿರುತ್ತೆ ಟೇಸ್ಟ್ ಅಂತ ಕೂಡ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಹಾಗೆ ಈ ಥರದ ಸೀಖ್ ಕಬಾಬ್ ಮನೆಯಲ್ಲೂ ಮಾಡ್ಬೋದು ಅಂತ ಹೇಳ್ತಾರೆ. ಖಂಡಿತ ಮುಂದೆ ಯಾವತ್ತಾದರೂ ಮಾಡಿದಾಗ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಈ ಸೀಖ್ ಕಬಾಬ್ ಹಾಫ್ ಕುಕ್ ಆಗಿರುತ್ತೆ, ಅಂದರೆ ಇದರಲ್ಲೇ ಮಸಾಲ ಎಲ್ಲ ಇರುತ್ತೆ, ಹಾಫ್ ಕುಕ್ ಮಾಡಿರ್ತಾರೆ. ನಂತರ ನಾವು ಇದನ್ನು ಸ್ಕ್ಯೂವರ್ಸ್ ಹಾಕಲಿಕ್ಕೆ ಮಧ್ಯದಲ್ಲಿ ಹೋಲ್ ಇರುತ್ತೆ, ಇದರ ಒಳಗಡೆ ಸ್ಕ್ಯೂವರ್ಸ್ ಹಾಕಿ ಹೆಂಚ ಮೇಲೆ ಬೇಯಿಸೋಕೆ ಇಟ್ಕೋಬೇಕು. ಇದನ್ನು ಫ್ರೀಸರಲ್ಲಿ ಇಟ್ಕೊಂಡು ನಾವು ಬೇಕಂದಾಗ ಒಂದೆರಡು ಮಾಡ್ಕೊಂಡು ತಿನ್ನೋವಂಥ ಒಂದು ರೆಸಿಪಿ. ಗೋದ್ರೇಜ್ ಕಂಪ್ನಿ ಆಗಿರೋದ್ರಿಂದ ಒಂದು ಟ್ರಸ್ಟ್ ಮೇಲೆ ನಾನು ಇದನ್ನು ತೊಗೊಂಬಂದು ಮಾಡ್ತಾಯಿದ್ದೀನಿ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಕೊಂಡಿದ್ದೀನಿ. ಇದನ್ನು ಶಾಲೋ ಫ್ರೈ ಮಾಡ್ಕೊಂಡು ಕೂಡ ಬಳಸ್ಕೋಬೋದು. ಸ್ವಲ್ಪ ಎಣ್ಣೆ ಹಚ್ಚಿ ಹೀಗೆ ಟರ್ನ್ ಮಾಡ್ತಾ ಎಲ್ಲ ಕಡೆ ಕೆಂಪಗಾಗೋವರೆಗೂ ಬೇಯಿಸಿ ತೆಕ್ಕೋಬೇಕು. ಡಿನ್ನರ್ಗೋಸ್ಕರ ಒಂದು ರೋಲ್ ಪ್ರಿಪೇರ್ ಮಾಡ್ತಾಯಿದ್ದೆ. ಚಪಾತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಕ್ಕಳೆಲ್ಲ ಹೇಳ್ತಿದ್ರು ಸಾಯಂಕಾಲ ಸ್ನ್ಯಾಕ್ಸ್ ತಿಂದಿದ್ದೀವಿ, ಊಟ ಬೇಡ ಅಂತ ಹೇಳಿದರು. ಈ ಥರ ಮಾಡಿಕೊಟ್ಮೇಲೆ 2 ರೋಲ್ಸ್ನ ತಿಂದರು. ರೋಲ್ ಮಾಡೋಕ್ಕೋಸ್ಕರ ಮೊದಲು ಇದ್ರ ಒಳಗಡೆ ಸ್ಪ್ರೆಡ್ ಹಾಕೋಣ. ಟೊಮೆಟೊ ಕೆಚಪ್, ಮೆನೇಸ್ ಹಾಗೆ ಮಸ್ಟರ್ಡ್ ಸಾಸ್, ಇದು 3 ಹಾಕಿ ಸ್ಪ್ರೆಡ್ ಮಾಡಿದ ನಂತರ ಕಟ್ ಮಾಡಿರೋಂಥ ಈರುಳ್ಳಿ ಹಾಗೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಸೀಖ್ ಕಬಾಬ್ನ ಒಳಗಡೆ ಹಾಕಿ ಫಿಲ್ ಮಾಡಿ ರೋಲ್ ಕೊಟ್ಟರೆ ಸಾಕು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು, ತುಂಬ ಚೆನ್ನಾಗಿತ್ತು ಕೂಡ. ಮಸ್ಟರ್ಡ್ ಸಾಸ್ ಇಲ್ಲ ಅಂತಂದರೆ ಬರೀ ಟೊಮೆಟೊ ಕೆಚಪ್ನ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಮೇನೀಸ್ ಇದ್ದರೆ ಮೇನೇಸ್ನ ಹಾಕ್ಕೋಬೋದು. ಸಾಧ್ಯ ಆದಷ್ಟು ನಾವು ಸ್ವಲ್ಪ ಎಕ್ಸ್ಟ್ರಾ ಸಾಸ್ ಹಾಗೆ ಎಕ್ಸ್ಟ್ರಾ ಈರುಳ್ಳಿ ಹಾಕ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ. ಸೊ ಡಿಯರ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ಈ ಬ್ಲಾಗಲ್ಲಿ ಫ್ರಿಡ್ಜ್ ಡೀಪ್ ಕ್ಲೀನಿಂಗ್, ಆರ್ಗನೈಸೇಷನ್ ಹಾಗೆ ಸಾಕಷ್ಟು ಹೊಸ ರೆಸಿಪೀಸ್ನ ಟ್ರೈ ಮಾಡ್ತಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಈ ಬ್ಲಾಗ್ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತೊಂದು ಬ್ಲಾಗ್ ಜೊತೆಗೆ. ಹೋಗ್ಬರಲ್ಲ.